ಕೋಟಿಲಿಂಗೇಶ್ವರ ದೇವಾಲಯದ ವಹಿವಾಟುಗಳಿಗೆ ಟೆಂಡರ್ ಹರಾಜು ಪ್ರಕ್ರಿಯೆ ಸುಗಮವಾಗಿ ನಡೆಯಿತು. ವಿಶ್ವ ಮಟ್ಟದಲ್ಲಿ ಹೆಸರನ್ನು ಗಳಿಸಿರುವ ಕೋಟಿಲಿಂಗೇಶ್ವರ ದೇವಾಲಯಕ್ಕೆ ಸೇರಿದ ಕೆಲವು ವಹಿವಾಟುಗಳಿಗೆ ಟೆಂಡರ್ ಮೂಲಕ ಕರೆದಿರುವ ಹರಾಜಿನಲ್ಲಿ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಟೆಂಡರ್ಗೆ ಒಟ್ಟು 24 ಅರ್ಜಿಗಳನ್ನು ಸಲ್ಲಿಸಿದರು. ಈ ಒಂದು ಟೆಂಡರ್ನ ಪ್ರಕ್ರಿಯೆ ನೇತೃತ್ವವನ್ನು ಆಡಳಿತ ಅಧಿಕಾರಿ ಕೆವಿ ಕುಮಾರಿ ಅವರು ನೇತೃತ್ವವನ್ನು ವಹಿಸಿದರು. ಟೆಂಡರ್ ಹರಾಜು ಪ್ರಕ್ರಿಯೆಯಲ್ಲಿ 24 ಜನರು ಅರ್ಜಿ ಹಾಗೂ ಠೇವಣಿ ಪಾವತಿ ಮಾಡಿದ ನಂತರ ಅರ್ಜಿಗಳನ್ನು 1 ಗಂಟೆ ಒಳಗೆ ಸಲ್ಲಿಕೆ ಮಾಡಲಾಗಿತ್ತು. ಈ ಒಂದು ಟೆಂಡರ್ ಪ್ರಕ್ರಿಯೆ ಲಕೋಟೆಯ ಮೂಲಕ ನಡೆಸಿದರು. ಈ ಟೆಂಡರ್ನ ಹರಾಜಿನಲ್ಲಿ ವಾಹನ ನಿಲುಗಡೆಯನ್ನು ಕಲಾವಿ ವಸಲ್ಲಿ ಗ್ರಾಮದ ಶ್ರೀನಿವಾಸ್ ರೆಡ್ಡಿ 10,116 ರೂಪಾಯಿಗಳಿಗೆ 1 ವರ್ಷಕ್ಕೆ ಗುತ್ತಿಗೆ ಪಡೆದರು. ಫೋಟೋಗ್ರಾಫಿಕ್ಸ್ ವೆಂಕಟಾಚಲಪತಿರವರು 5,50,000 ಪಡೆದರು. ಚಪ್ಪಲಿಯ ಸ್ಟ್ಯಾಂಡ್ ರಮೇಶ್ 3,20,000, ಪ್ರಸಾದ ಲಡ್ಡು ಮಾರಾಟ ಪರಮೇಶ್ 13,01,000, ಶೌಚಾಲಯವನ್ನು ಜೈರಾಮ್ 3,70,000, ಕಲ್ಯಾಣ ಮಂಟಪಗಳನ್ನು ಮುರುಳೆ 5,55,594 ರೂಪಾಯಿಗೆ ವರ್ಷಕ್ಕೆ ಟೆಂಡರನ್ನು ಪಡೆದುಕೊಂಡರು. ಈ ಟೆಂಡರ್ ಹರಾಜು ಪ್ರಕ್ರಿಯೆಯಲ್ಲಿ 100+ ಸಾರ್ವಜನಿಕರು ಭಾಗವಹಿಸಿದರು. ಪಡೆದವರಿಗೆ ಸೌಭಾಗ್ಯವು ತಾನೆ. ನಿನ್ನನ್ನು ನಂಬಿದ ಜನ ಬಡತನ ಕಂಡಿಲ್ಲ. ನೀನುಡಿದರೆ ಹೊನ್ನುಡಿಯದು ಮರು ನುಡಿಯುವರಿಲ್ಲ. ನ್ಯಾಯಾಂಗದ ಕನ್ನಡಿಯದು ಕಡೆಗಣಿಸುವರಿಲ್ಲ. ನೀನೆನೆದರೆ ಕಕ್ಕಲ್ಲದು ಬಂಗಾರವು ತಾನೆ. ಸ್ತದಿ ಪಡೆದವರಿಗೆ ಸೌಭಾಗ್ಯವು ತಾನೆ. ನಿನ್ನನ್ನು ನಂಬಿದ ಜನ ಬಡತನ ಕಂಡಿಲ್ಲ. ನೀನುಡಿದರೆ ಹೊನ್ನುಡಿಯದು ಮರು ನುಡಿಯುವರಿಲ್ಲ. ನ್ಯಾಯಾಂಗದ ಕನ್ನಡಿಯದು ಕಡೆಗಣಿಸುವರಿಲ್ಲ. ನೀನೆನೆದರೆ ಕಕ್ಕಲ್ಲದು ಬಂಗಾರವು ತಾನೆ. ಸ್ತದಿ ಪಡೆದವರಿಗೆ ಸೌಭಾಗ್ಯವು ತಾನೆ. ನಿನ್ನನ್ನು ನಂಬಿದ ಜನ ಬಡತನ ಕಂಡಿಲ್ಲ. ನಮ್ಮ ಪೂಜ್ಯ ಗುರುಗಳಾದಂತಹ ಶ್ರೀ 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 ಸಾಂಬಶಿವಮೂರ್ತಿ ಸ್ವಾಮಿ ಪಾದಗಳಿಗೆ ನಮಸ್ಕಾರ. ಇವತ್ತಿನ ದಿವಸ ನಮ್ಮ ಈ ಒಂದು ಕೋಟಿಲಿಂಗೇಶ್ವರ ದೇವಾಲಯದಲ್ಲಿ ಎಲ್ಲ ಒಂದು ವಾಹನ ನಿಲುಗಡೆ, ಫೋಟೋಗ್ರಾಫಿ, ಚಪ್ಪಲಿ ಸ್ಟ್ಯಾಂಡ್, ಶೌಚಾಲಯಗಳು, ಪ್ರಸಾದ ಹಾಗೂ ಕಲ್ಯಾಣ ಮಂಟಪಗಳ ಒಂದು ಹರಾಜು ಪ್ರತಿಕ್ರಿಯೆ ಬೆಳಗ್ಗೆಯಿಂದಲೇ ನಡೆಯಿತು. ಬೆಳಗ್ಗೆ 10:00 ನಾವು ಸ್ಟಾರ್ಟ್ ಮಾಡಿ 10-11 ಗಂಟೆವರೆಗೂ ಒಂದು ಹರಾಜಿನ ಫಾರ್ಮ್ಸನ್ನು ಯಾವ ರೀತಿ ಅವ್ರು ತಗೋಬೇಕು ಮತ್ತು ಯಾವ ರೀತಿ ಅವ್ರು ರಿಜಿಸ್ಟರ್ ಮಾಡಬೇಕದನ್ನು ತಿಳುವಳಿಕೆ ಹೇಳಿ ಎಲ್ಲರೂ ಸಹ 10-11 ಗಂಟೆ ಒಳಗಡೆ ಅಡ್ವಾನ್ಸ್ ಅನ್ನು ಕಟ್ಟಿ ಫಾರಮ್ಸನ್ನು ತಗೊಂಡಿರುವಂಥ ಒಂದು ಪ್ರತಿಕ್ರಿಯೆ ನಡೀತು. ಮತ್ತು 11 ಗಂಟೆಯಿಂದ 1 ಗಂಟೆವರೆಗೂ ಅವ್ರು ಮತ್ತೆ ಆ ಒಂದು ಹರಾಜಿನ ಒಂದು ಕ್ಲೋಸ್ ಎನ್ವಲಪ್ಡ್ ಹರಾಜಿದ್ದು ಆ ಒಂದು ಎನ್ವಲಪ್ಸನ್ನು ಅವರವರ ಬಾಕ್ಸ್ಗಳಲ್ಲಿ ಹಾಕಲಿಕ್ಕೆ 2 ಗಂಟೆ ಸಮಯ ಇತ್ತು. 11-2 ಗಂಟೆವರೆಗೂ ಆ ಒಂದು ಪ್ರತಿಕ್ರಿಯೆ ನಡೀತು. ಮತ್ತು 1-2 ಗಂಟೆವರೆಗೂ ಊಟದ ಸಮಯ ಇತ್ತು. 2 ಗಂಟೆಗೆ ಮತ್ತೆ ಆ ಎಲ್ಲ ಲಕೋಟೆಗಳನ್ನು ಸಹ ಓಪನ್ ಮಾಡಿ ಯಾರು ಬಿಟ್ಟು ಹರಾಜುದಾರರ ಸಮ್ಮುಖದಲ್ಲಿ ಹಾಗೂ ಎಲ್ಲ ಸಾರ್ವಜನಿಕರ ಸಮ್ಮುಖದಲ್ಲಿ ಹರಾಜನ್ನು ನಡೆಸಿ ಇವತ್ತಿನ ದಿವಸ ಹರಾಜಿನಲ್ಲಿ ಯಾರು ಬಿಟ್ಟುದಾರರು ಹರಾಜನ್ನು ಪಡೆದಿದ್ದಾರೋ ಅವರೆಲ್ಲರೂ ಸಹ ಹಾಜರಿದ್ದು ಅದನ್ನು ಓಪನ್ ಮಾಡಿ ಯಾರ್ಯಾರು ಹೈಯೆಸ್ಟ್ ಪಡೆದಿದ್ದಾರೆ ಅನ್ನೋದನ್ನು ಅವ್ರು ತಗೊಂಡು ಮತ್ತು ಅದನ್ನು ರೆಕಾರ್ಡ್ಸ್ ಬಿಲ್ಡಪ್ ಮಾಡಿ ಎಲ್ಲ ರೆಕಾರ್ಡು ಸಹ ಅದನ್ನು ಅವ್ರು ಮುದ್ದನೆ ಮಾಡಿ ಎಲ್ಲರ ಸಮ್ಮುಖದಲ್ಲೂ ಸಹ ಇದನ್ನು ನಡೆಸಿ ಎಲ್ಲನೂ ಸಹ ತುಂಬ ಸ್ವಚ್ಛವಾಗಿ ಪ್ರತಿಕ್ರಿಯೆ ನಡೀತು. ಮತ್ತು ಎಲ್ಲ
ಬೆಟ್ಟದಾರರು, ನನ್ನ ಮನವಿ ಏನಂದ್ರೆ ಇವತ್ತು ದಿವಸ ಭಗವಂತ ನಿಮ್ಮೆಲ್ರಿಗೂ ಸಹ ಆಶೀರ್ವಾದ ಮಾಡಿದರೆ, ನೀವು ನೀವು ಯಾವುದ್ರಲ್ಲಿ ತಗೊಂಡಿದ್ದೀರಾ ಅದನ್ನ ಸಕ್ರಿಯವಾಗಿ ಈ ಒಂದು ದೇವಸ್ಥಾನಕ್ಕೆ ಮತ್ತು ನಮ್ಮ ಪೂಜ್ಯ ಗುರುಗಳಾದಂತಹ ಸ್ವಾಮಿ ಶಿವಮೂರ್ತಿ ಸ್ವಾಮೀಜಿಯವರ ಒಂದು ಮಾರ್ಗದರ್ಶನ, ಈ ಒಂದು ಸಂಸ್ಥಾನಕ್ಕೆ ಯಾವ್ದಾದ್ರೂ ಯಾವ ತರದ ಒಂದು ತೊಂದರೆ ತಂಡೆ ತಕಾರಗಳು ಬರದಂತೆ ನೀವೆಲ್ಲರೂ ಸಹ ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕು. ಬರುವಂತ ಸಾರ್ವಜನಿಕರಿಗೂ ಸಹ ನೀವೆಲ್ಲರೂ ಸಹ ಸಹಕಾರದಿಂದ ಇದ್ದು ಅವರೆಲ್ಲರಿಗೂ ತೃಪ್ತಿ ಆಗುವಂಗೆ ನೀವೆಲ್ಲರೂ ಸಹ ನಡ್ಕೋಬೇಕಂತ ಹೇಳ್ತಾ ಈ ಒಂದು ಪ್ರೆಸ್ ಮೀಟ್ ಅನ್ನ ನಾನು, ಇದು ಒಂದು ವರ್ಷಕ್ಕೆ ಅವಧಿ, ಈ ಜಾನ್ವರಿ 14th ಇಂದ ಬರೋ ಜನವರಿ 14th ವರೆಗೂ ಇದು ಅವಧಿ ಇರುತ್ತೆ. ಹೇಳಿದೀವಿ ಅದನ್ನ ಕಡ್ಡಾಯವಾಗಿ ಪ್ರತಿ ಒಬ್ಬ ಬಿಟ್ಟುಗಾರರು ಸಹ ಫಾಲೋ ಮಾಡಬೇಕಾಗತ್ತೆ. ಈಗಾಗಲೇ ಅವರು ಎಲ್ಲ ಪ್ರತಿಕ್ರಿಯೆಯನ್ನು ಸಹ ಎಲ್ಲ ಒಂದು ಬಿಟ್ಟಿನ ಒಂದು ಪಾಂಪ್ಲೆಟ್ ಮತ್ತೆ ಅವರ ಅರ್ಜಿಯಲ್ಲೂ ಸಹ ನಾವೆಲ್ಲ ಒಂದು ವ್ಯವಸ್ಥಿತವಾಗಿ ಮತ್ತೆ ಮನವರಿಕೆ ಅವ್ರಿಗಾಗೋಂಗೆ ಎಲ್ಲಾನೂ ಸಹ ಕೊಟ್ಟಿದೀವಿ. ಅದನ್ನೆಲ್ಲ ಓದಿನೂ ಸಹ ಎಲ್ಲರೂ ಸಹಿ ಮಾಡಿದರೆ ಇದನ್ನ ಒಂದು ವರ್ಷದ ಕಾಲವಾಗಿ ನೀವು ಇದನ್ನೆಲ್ಲ ಅಮೌಂಟ್ ನೇರವಾಗಿ ಕೊಡೋದಾ ಅಥವಾ ಖಾತೆಗೆ? ಡಿಡಿ ಕೊಡಬೇಕು, ನಾಳೆ ಎಲ್ಲ ಡಿಡಿ ಕೊಡಬೇಕು. ಆ ಡಿಡಿನ ನಾವು ಬ್ಯಾಂಕ್ ಇದು ಮಾಡ್ತೀವಿ.